ಸಾಲ್ಟ್ ಚೇಂಬರ್ ಇದೆ ಇದ್ರೊಳಗೆ. ಸಾಲ್ಟ್ ಚೇಂಬರ್. ಇದು ಸಾಲ್ಟ್ ಚೇಂಬರ್ ಇದು. ಇದು ಸಾಲ್ಟ್ 1 kg ಒಂದು ಫುಲ್ ಇದು ಪಾಕೆಟ್ ಇದಲ್ಲ, ಒಂದು ಫುಲ್ ಹಾಕ್ಬಿಡುದು ಅದರಲ್ಲಿ. 1 ತಿಂಗಳು ಬರ್ತದ. 1 ತಿಂಗಳು. ನಿಮ್ದು ನೀರ್ ಮೇಲೆ ಇರ್ತದೆ, ನೀರ್ ಮೇಲೆ ಅದು. ನೀರು ಹಾಡಿದ್ರೆ ಅಷ್ಟು ಕಡಿಮೆ ದಿವಸ ಬರೋದು, ನೀರು ಜಾಸ್ತಿ ಇದ್ರೆ ಹಿಂಗೆ ಮಾಡೋದು. ಕ್ಲೋಸ್ ಮಾಡ್ಬಿಡಿದ್ದು. ಇದು ಫಿಲ್ಟರ್ ಇದೆ. ಫಿಲ್ಟರ್ ಅಂದ್ರೆ ನಿಮ್ದೆಲ್ಲ ಕಸ ಬಿಸ ಇಲ್ಲಿ ಕಲೆಕ್ಟ್ ಆಗುತ್ತೆ. ಕಚ್ಚರ ಅದು ಇದ್ರೆ ಇಲ್ಲಿ ಕಲೆಕ್ಟ್ ಆಗುತ್ತೆ. ಕ್ಲೀನ್ ಮಾಡೋದು. ಕ್ಲೀನ್ ಮಾಡೋದು 15 ದಿವಸ 20 ದಿವಸ ಒಂದ್ಸಲ ಕ್ಲೀನ್ ಮಾಡೋದು. ಆಗ್ಬಿಡೋದು. ಕ್ಲೋಸ್ ಮಾಡಿ. ಇದು ಫ್ಯಾನ್ ಇದೆ. ಫ್ಯಾನ್ ಅಲ್ಲಿ ಕಸ ಇರ್ತಲ್ಲ, ಟೂತ್ ಪಿಕ್ ತಗೊಂಡು ಇದು ಕ್ಲೀನ್ ಮಾಡೋದು. ಇದು ಡೈಲಿ 15 ದಿವಸ ಒಂದು ಕ್ಲೀನ್ ಮಾಡಿ. ಕ್ಲೋಸ್ ಮಾಡಿ. ಈಗ ಪವರ್ ಆಫ್ ಇರುತ್ತೆ ಮಷಿನ್. ಪವರ್ ಆನ್ ಮಾಡೋದು. ಓಕೆ, ಫಸ್ಟ್ ಪ್ರೋಗ್ರಾಮ್ ಇದು ನೋಡಿ. ಈಗ ಫಸ್ಟ್ ಪ್ರೋಗ್ರಾಮ್ ಇಂಟೆನ್ಸಿ ಕಡೆ ಇದೆ. ಬಹಳ ಆಯಿಲಿಂದು ಪಾತ್ರೆಗಳಿದ್ರೆ ಇದರಲ್ಲಿ ಹಾಕ್ಬೋದು ನೀವು. ಬಹಳ ಆಯಿಲ್ ಇರುತ್ತಲ್ಲ ಅಂತ ಪಾತ್ರೆಗಳು ಇಲ್ಲಿ ಹಾಕ್ಬೋದು. ಸೆಕೆಂಡ್ ಪ್ರೋಗ್ರಾಮ್ ಇದೆ ಎಕ್ಸ್ಟ್ರಾ ಸ್ಪಾರ್ಕಲ್ ಇದೆ. ಇದರಲ್ಲಿ ಶೈನಿಂಗ್ ಅಷ್ಟೇ ಕೊಡೋದು. ವಾಷಿಂಗ್ ಮಾಡುತ್ತೆ ಶೈನಿಂಗ್ ಕೊಡುತ್ತೆ. ಸ್ವಲ್ಪ ಶೈನಿಂಗ್ ಬಾಂಡಿ ಶೈನಿಂಗ್ ಮಾಡುತ್ತೆ. ಇದು ಆಟೋ, ಡೈಲಿ ಯೂಸ್ ಆಗೋದು ನಿಮಗೆ. ಆಟೋ ಡೈಲಿ ಯೂಸ್ ನಾರ್ಮಲ್ ಬಾಂಡಿ, ನಾರ್ಮಲ್ ಆಟೋ. 1 hour 25 minutes ನಡುತ್ತೆ ಮಷಿನ್. ಆಟೋನ ಯೂಸ್ ಮಾಡಿ ನೀವು ಡೈಲಿ. ಈ ಸೈಡ್ ಪ್ರೋಗ್ರಾಮ್ ಇದೆ ನೋಡಿ. ಎಕೋ ಇದೆ. ಎಕೋ ಅಂದ್ರೆ ಹೆಂಗಿದೆ, ನಿಮ್ ಕರೆಂಟ್ ಕನ್ಸಂಪ್ಷನ್ ಮತ್ತು ನೀರು ಕನ್ಸಂಪ್ಷನ್ ಕಡಿಮೆ ಮಾಡಿ ಸ್ವಲ್ಪ ಸ್ಲೋ ವಾಶ್ ನಲ್ಲಿ ಮಾಡ್ಕೊಡುದು ನಿಮ್ಗೆ ಅದು. ಕ್ವಿಕ್ ಇದೆ. ಹಾಫ್ ಲೋಡ್ ಹಾಕ್ಬೋದು ನೀವು. ಏನ್ ಮಾಡ್ತದೆ? ಹಾಫ್ ಲೋಡ್ 1 ಟ್ರೇ ಅಷ್ಟು ಹಾಕೋದು, ಇನ್ನೊಂದು ಟ್ರೇ ಖಾಲಿ ಇಡೋದು. ಹಾಫ್ ಲೋಡ್. ಇದು ಫ್ರೀ ರಿನ್ಸ್ ಇದೆ. ಫ್ರೀ ರಿನ್ಸ್ ಅಂದ್ರೆ ಓನ್ಲಿ ರಿನ್ಸ್ ಮಾಡೋದು, ಅಂದ್ರೆ ಓನ್ಲಿ ನೀರಿದ್ದು ಇದು ಸ್ಪ್ರೇ ಅಷ್ಟೇ ಬೇಕಂದ್ರೆ ಮಾಡ್ಬೋದು ನಾವು ಅದರಲ್ಲಿ. 15 ನಿಮಿಷ ಈಗ ಇಡ್ತಿರಲ್ಲ ನಾವು, ಹಂಗೆ ಸ್ಪ್ರೇ ಅಷ್ಟೇ ಬೇಕಂದ್ರೆ ಮಾಡ್ಬೋದು ಫ್ರೀ ರಿನ್ಸ್. ಇದು ವೆರಿವೈಕೋ ಇದೆ. ಇದು ನೋಡಿ, ಇದು ಈ ಇಂಟೆನ್ಸಿ ಕಡೆಯಲ್ಲಿ 1 hour 35 minutes ಬರ್ತಲ್ಲ. ಇದು ವೆರಿವೈಕೋ ಸೆಲೆಕ್ಟ್ ಮಾಡಿದ್ಮೇಲೆ 2 hours 40 minutes ಬರ್ತದೆ.